गुड न्यूज गुड न्यूज गुड न्यूज 60 वर्ष मेलपट्ट वयसाद अज्ज अज्जियरिगे नम्म कर्नाटक राज्य सरकारदिंद भारी दोड्ड गुड न्यूज नीडलागिदे। निम्म मनेयल्लियू कूड ईगागले 60 वर्ष मेलपट्ट वयसाद अज्ज अज्जियरिद्दरे ईगले लाइक माडि हागू कोनेवरेगू नोडि। इन्नु मुंदे प्रति तिंगळु नीडलागितिरुव पिंचणि हणदल्लि भारी दोड्ड बदलावणे माडलागिदे। बन्नि कंप्लीट आगि नोडोण। राज्य सरकार समाज कल्याण इलाखे संध्या सुरक्षा योजना जारी अर्ह फलानुभवी सावि रूपाय हणवन्नु राज्य सरकार ओदगिसुत्तदे। हिरिय नागरिकर भद्रतेगेंदु सरकार रूपिसिरुव योजनेगळल्लि संध्या सुरक्षा कूड ओंदु। मासिक पिंचणिय जोतेगे वैद्यकीय नेरवु बस पास रियायिति इत्यादि सौलभ्यगळन्नु सरकार नीडुत्तदे। हागेये वृद्धाश्रमगळन्नु स्थापिसलु एनजिओगळिगे सरकार सहाय माडुत्तदे। ಎನ್ಜಿಒಗಳ ಮೂಲಕ ವೃದ್ಧರಿಗೆ ವೈದ್ಯಕೀಯ ವ್ಯವಸ್ಥೆ ಕೂಡ ಮಾಡುತ್ತದೆ। ಸಾಮಾನ್ಯವಾಗಿ ನಿಗದಿ ಸರ್ಕಾರೇತರ ಸಂಸ್ಥೆಗಳು ಈ ಯೋಜನೆಯನ್ನು ಜಾರಿ ಮಾಡಲು ಸರ್ಕಾರಕ್ಕೆ ಸಹಾಯ ಮಾಡುತ್ತದೆ। ಫಲಾನುಭವಿಗಳಿಗೆ ರಾಜ್ಯ ಸರ್ಕಾರದಿಂದ ತಿಂಗಳಿಗೆ 1000 ರೂಪಾಯಿ ಸಿಗುತ್ತದೆ। ಬಿಎಂಟಿ ಸೇರಿದಂತೆ ಕೆಎಸ್ಆರ್ಟಿಸಿ ಬಸ್ಗಳು ರಿಯಾಯಿತಿ ದರಕ್ಕೆ ಸಿಗುತ್ತದೆ। ಫಲಾನುಭವಿಗಳಿಗೆ ಎನ್ಜಿಒಗಳ ಮೂಲಕ ವೈದ್ಯಕೀಯ ಸೌಲಭ್ಯಗಳನ್ನು ಒದಗಿಸಲಾಗುತ್ತದೆ। ಹಿರಿಯ ನಾಗರಿಕರಿಗೆ ಸಹಾಯವಾಗುವಂತೆ ವೃದ್ಧಾಶ್ರಮ ಸ್ಥಾಪನೆಗೆ ಎನ್ಜಿಒಗಳಿಗೆ ಸರ್ಕಾರ ನೆರವು ಕೊಡುತ್ತದೆ। ಈ ಯೋಜನೆಯನ್ನು ಜಾರಿ ಮಾಡಲು ಸರ್ಕಾರಕ್ಕೆ ನೆರವಾಗುವ ಎನ್ಜಿಒಗಳ ಯೋಜನೆಯ ಫಲಾನುಭವಿಗಳಿಗೆ ಐಡಿ ಕಾರ್ಡ್ ನೀಡುತ್ತದೆ। ಹೀಗೆ ಪ್ರತಿ ಐಡಿ ಕಾರ್ಡ್ ವಿತರಣೆ ಮಾಡಿದರೆ ಆ ಎನ್ಜಿಒಗೆ 25 ರೂಪಾಯಿ ಸಹಾಯ ಒದಗಿಸುತ್ತದೆ। ಹಿರಿಯ ನಾಗರಿಕರ ಸಹಾಯಕ್ಕಾಗಿ ವಿವಿಧ ಹೆಲ್ತ್ ಪ್ಲಾನ್ಗಳನ್ನು ಒದಗಿಸಲಾಗುತ್ತದೆ। ಎನ್ಜಿಒಗಳಲ್ಲದೆ ಪೊಲೀಸ್ ಇಲಾಖೆ ಕೂಡ ನೆರವಾಗುತ್ತದೆ। ಈ ಯೋಜನೆಯ ಫಲಾನುಭವಿಗಳಾಗಿರುವ ಕರ್ನಾಟಕದ ಕಾಯಂ ನಿವಾಸಿ ಆಗಿರಬೇಕು। ಇವರು 65 ವರ್ಷ ಮೇಲ್ಪಟ್ಟ ವಯಸ್ಸಿನವರಾಗಿರಬೇಕು। ಅರ್ಜಿಗಾರ ಮತ್ತೊಬ್ಬರ ದಂಪತಿಯ ಒಟ್ಟು ವಾರ್ಷಿಕ ಆದಾಯ 20,000 ರೂಪಾಯಿ ಮೀರಬಾರದು। ಇದನ್ನು ಸ್ಥಳೀಯ ಅಧಿಕಾರಿಗಳಿಂದ ಪ್ರಮಾಣ ಪತ್ರವನ್ನು ಪಡೆಯಬೇಕು। ಈ ಪಂಗಡದಲ್ಲಿ ಬಡ ಕುಟುಂಬದ ವೃದ್ಧರಿಗೆ ಈ ಯೋಜನೆ ಲಭ್ಯವಿದೆ। ವೃದ್ಧಾಪ ಪಿಂಚಣಿ, ವಿಧವಾ ಪಿಂಚಣಿ, ವಿಕಲಚೇತನ ಪಿಂಚಣಿ ಅಥವಾ ಇತರೆ ಯೋಜನೆಗಳಿಂದ ಪಿಂಚಣಿ ಪಡೆಯುತ್ತಿರುವ ವ್ಯಕ್ತಿಗಳು ಸಂಧ್ಯಾ ಸುರಕ್ಷಾ ಯೋಜನೆಗೆ ಅರ್ಜಿ ಸಲ್ಲಿಸಬೇಕು ಅಂತಿಲ್ಲ। ಹೀಗಾಗಿ ಈ ವಿಡಿಯೋ ಈ ಮಾಹಿತಿ ಎಲ್ಲರಿಗೂ ಶೇರ್ ಮಾಡಿ ಹಾಗೂ ಚಾನೆಲ್ ಅನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ। ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು।